नमस्ते विद्यार्थी नावीगे हे तरगतिया मूरन पद्य हलगली बेड़ आरंभ नेनपे ऐन नानून पद्य लावणी वो प्रश्न कोट्दे को लावणी एंदरेनो प्रश्ने तक बंदरबू नोड़म अंबिका है लावणी एंदरेनो पाठपुस्तक बिड़से लावणी एंदरेनो हाँ नाडु मत्तु नुडिगागी साधने अथवा साहसवन्नु वीरर कथे इदु वीरगीते वीरर गीते इदु लावणी इगागले नावु मोदल भागदल्ले जनपदर बग्गे तिळ्कोंडिद्देवे जनपद साहित्य के जनपद साहित्यवु शिष्ट साहित्य के प्रेरणे अंत तिळ्कोंडिद्देवे ಯಾವ ರೂಪದಲ್ಲಿ ಜನಪದ ಸಾಹಿತ್ಯಗಳು ಬರ್ತದೆ ಜನಪದ ಸಾಹಿತ್ಯದಲ್ಲಿ ಬರುವ ಪ್ರಕಾರಗಳು ಯಾವು ಅವೆಲ್ಲವನ್ನು ತಿಳ್ಕೊಂಡಿದ್ದೇವೆ ಆ ಪ್ರಕಾರಗಳಲ್ಲಿ ಒಂದು ಲಾವಣಿ ಅಂತ ಈ ನಾವು ಮಾಡುತ್ತಿದ್ದ ಲಾವಣಿ ಹಲಗಲಿ ಬೇಡರು ಹಲಗಲಿ ಎಲ್ಲಿದೆ ನೆನಪಿದೆ ಅಲ್ವಾ ಮೊನ್ನೆ ಹೇಳಿದ್ದು ಹಾ ಈಗಿನ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದ ಒಂದು ಗ್ರಾಮ ಅದು ಹಲಗಲಿ ಅಲ್ಲಿಯ ಬೇಡರ ಅಂದ್ರೆ ಹಲಗಲಿಯ ಬೇಡರ ಹತಾರ ಕದನ ಹಲಗಲಿಯ ಬಂಟರ ಹತಾರ ಕದನ ಅದುವೇ ಹಲಗಲಿ ಬೇಡರ ಲಾವಣಿ ಏನು ಹತಾರ ಕದನ ಅಂದರೆ ಯಾವ ಸಂದರ್ಭದಲ್ಲಿ ಈ ಹತಾರ ಕದನ ಆರಂಭವಾಯಿತು ಅಂತ ಕೂಡ ನಾವು ಹೇಳಿದ್ದೇವೆ 1857 ನಿಶಸ್ತ್ರೀಕರಣ ಕಾಯ್ದೆಯನ್ನು ವಿರೋಧಿಸಿದಂತಹ ಮೊತ್ತ ಮೊದಲಿಗರು ಅಂದರೆ ಹಲಗಲಿಯ ಬೇಡರು ಅವರು ನಮ್ಮ ಕೈಯಲ್ಲಿದ್ದ ಹತಾರವನ್ನು ನಾವು ಸರ್ಕಾರಕ್ಕೆ ಕೊಡುವುದಿಲ್ಲ ಬ್ರಿಟಿಷರ ಅಡಿಯಾಳಾಗಿ ನಾವು ಇರುವುದಿಲ್ಲ ನಮಗೆ ಹತಾರವೇ ಜೀವನಾಧಾರ ಅಂತ ಹೇಳಿಕೊಂಡು ಅದರಲ್ಲಿ 4 ಮಂದಿ ಯುವಕರು ಮೊದಲು ಮುನ್ನುಗ್ಗುತ್ತಾರೆ ಯಾರವರು ಮಕ್ಕಳೇ ನೆನಪು ಮಾಡಿ ಯಾರು 4 ಜನ ಪೂಜೇರಿ ಹನುಮ ಬ್ಯಾಡರ ಬಾಲ ಜಡಗ ರಾಮ ಇವರು 4 ಜನ ಈ ಒಂದು ಯಾವಾಗ ನಿಶಸ್ತ್ರೀಕರಣ ಕಾಯ್ದೆ ಜಾರಿಗೆ ಬಂತೋ ಅವಾಗ ಎಲ್ಲ ಸೇರ್ಕೊಳ್ತಾರೆ ಅವರು ಮಾತ್ರ ಸೇರಿದ್ದಲ್ಲ ಅವರು 4 ಜನ ಜೊತೆಯಾಗಿ ಸೇರ್ಕೊಂಡು ಅವರ ಜೊತೆ ಊರಿನವರನ್ನೆಲ್ಲ ಒಟ್ಟು ಮಾಡ್ತಾರೆ ಮುಧೋಳ ಸಂಸ್ಥಾನದಲ್ಲಿ ಸುತ್ತಮುತ್ತಲಿನ ಹಳ್ಳಿಯ ಜನರೆಲ್ಲ ಸೇರ್ತಾರೆ ಸೇರಿ ಏನಾದರೂ ಆಗಲಿ ನಾವು ನಮ್ಮ ಹತಾರವನ್ನು ಕೊಡಬಾರದು ನಾವು ಕೊಟ್ಟೆವ ನಾವು ಸತ್ತ ಹಾಗೆ ನಾವು ಸಾಯ್ತೇವೆ ಅದರಿಂದ ನಮ್ಮ ಕೈಯಲ್ಲಿರುವ ರಕ್ಷೆ ನಮಗೆ ಆಧಾರ ಇರುವಂತ ಹತಾರವನ್ನು ನಾವು ಕೊಡುವುದು ಬೇಡ ಅಂತ ಅವರು ನಿರ್ಧಾರ ಮಾಡುತ್ತಾರೆ ಇವರ ನಿರ್ಧಾರಕ್ಕೆ ಇವರ ಈ ಒಂದು ಆ ಗಟ್ಟಿ ಮನಸಿಗೆ ಊರಿನ ಜನರೆಲ್ಲರೂ ಅವರಿಗೆ ನಾವು ನಿಮ್ಮೊಂದಿಗೆ ಸಹಕಾರಿಯಾಗಿದ್ದೇವೆ ನಾವು ನಿಮ್ಮ ಜೊತೆಗೆ ಇರ್ತೇವೆ ಕೇವಲ 4 ಮಂದಿ ಮಾತ್ರ ಅಲ್ಲ ಮಕ್ಕಳಲ್ಲಿ ಆ ಊರಿಗೆ ಊರೇ ಸೇರ್ತದೆ ಊರಿನವರೆಲ್ಲ ಬ್ರಿಟಿಷರ ವಿರುದ್ಧ ಅವರು ದಂಗೆ ಏಳಲಿಕ್ಕೆ ಆರಂಭಿಸುತ್ತಾರೆ ಇದು ಒಂದು ಬಂಡಾಯ ಚಳವಳಿ ಅಂತ ಹೇಳಿದ್ದೇನೆ ನಾನು ಅಲ್ಲಲ್ಲಿ ಕನ್ನಡ ನಾಡಿಗೆ ಆದಂತಹ ಹಲವಾರು ದಂಗೆಗಳಿಗೆ ಬಂಡಾಯ ಎದ್ದವರಿದ್ದರು ಬ್ರಿಟಿಷರ ವಿರುದ್ಧ ಮೊದಲ ಬಾರಿಗೆ ಕನ್ನಡ ನಾಡಿನಲ್ಲಿ ಬಂಡಾಯ ಎದ್ದವರು ಅಂದರೆ ಹಲಗಲಿಯ ಬೇಡರು ಆದರೆ ಈ ಬಂಡಾಯ ಚಳವಳಿ ದಡ ಸೇರಲಿಲ್ಲ ದಡಕ ಅಂತ ಮೊನ್ನೆ ಒಂದು ಪಾಠದಲ್ಲಿ ಹೇಳಿದ್ದೆ ನಾನು ಹಾಗೆ ಅದು ದಡ ಸೇರದ ಅಂದರೆ ನಿರೀಕ್ಷಿತ ಫಲ ಕಾಣದಂಥ ಒಂದು ಚಳುವಳಿ ಆದರೂ ಕೂಡ ಅವರು ಇತಿಹಾಸದಲ್ಲಿ ಮಿನುಗುವ ನಕ್ಷತ್ರಗಳಾಗಿದ್ದಾರೆ ಅವರು ಇವತ್ತಿಗೂ ನಾವು ಹೆಸರಿಸ್ತೇವೆ ಅಂತಹ ಹಲಗಲಿ ಬೇಡರು ಜನರೆಲ್ಲ ಒಟ್ಟು ಮಾಡಿದ್ದಾರೆ ಒಟ್ಟಾಗಿ ಅವರು ಮಾತು ಕೊಡ್ತಾರೆ ನಿಮಗೆ ಸಹಾಯ ನಾವು ಮಾಡ್ತೇವೆ ನಾವೆಲ್ಲ ಇದ್ದೇವೆ ಅಂತ ಆ ಊರಿನವರೆಲ್ಲ ಒಟ್ಟಾಗಿ ಈ 4 ಮಂದಿ ನಾಯಕರಿಗೆ ರಾಮ ಬಾಲ ಹನುಮ ಜಡಗ ಇವರಿಗೆ ಜನ ಮಾತು ಕೊಡ್ತಾರೆ ಅಲ್ಲಿವರೆಗೆ ನಾವು ಮೊನ್ನೆ ಮಾಡಿದ್ದೇವೆ ವಿದ್ಯಾರ್ಥಿಗಳೇ ಅವರೆಲ್ಲ ಮಾತು ಕೊಟ್ಟಾಗಿದೆ ಮುಂದಿನ ಭಾಗ ನೋಡಿ ಕಾರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ ಬಿತ್ತ ಆಗಿಂದಾಗ ದುಃಖದ ಸುದ್ದಿ ಸಾಹೇಬಗ ಹೋಯ್ತ ಎರಡನೇ ಸಾಲನ್ನು ನಾನು ಹೇಳ್ತಾ ಇದ್ದೇನೆ ಇಲ್ಲಿ ಕಾರಕೂನ ಅಂದರೆ ಗುಮಾಸ್ತ ಕಾರಕೂನ ಕೂಡ ಅನ್ಯದೇಶೀಯ ಪದ ಇದು ಗುಮಾಸ್ತ ಕಾರಕೂನ ಎಂಬ ಪದದ ಅರ್ಥ ಗುಮಾಸ್ತ ನಾವು ಇಂಗ್ಲೀಷ್ನಲ್ಲಿ ಕ್ಲಾರ್ಕ್ ಅಂತ ನಾವು ಹೇಳ್ತೇವೆ ಇವಾಗ ಅದರಲ್ಲಿ ಒಂದನೆಯ ದರ್ಜೆ ಎರಡನೆಯ ದರ್ಜೆ ಅಂತೆಲ್ಲ ಇದೆ ಈಗ ಗುಮಾಸ್ತ ಬ್ರಿಟಿಷರ ಒಬ್ಬ ಗುಮಾಸ್ತ ಅವ ಪತ್ರ ತರ್ತಾನೆ ಇವರಿಗೆ ಆದೇಶ ತರ್ತಾನೆ
ಹುಕುಮ್ ಅಂತ ಹೇಳಿದೆಯಲ್ಲೋ ಆ ಆದೇಶವನ್ನು ನೀವು ಕೂಡ ನಿಮ್ಮಲ್ಲಿದ್ದಂತಹ ಶಸ್ತ್ರಾಸ್ತ್ರಗಳನ್ನು ಒಪ್ಪಿಸಿ ಅಂತ ಅವ ಆದೇಶ ತಂದಿದ್ದಾನೆ. ಆದೇಶ ತಂದವನಿಗೆ ಕಪಾಳಕ್ಕೆ ಬಡಿದರ ಸಿಪಾಯಿ ನೆಲಕ ಬಿತ್ತ. ಆ ಸಿಪಾಯಿ ಅಂದರೆ ಇಲ್ಲಿ ಸೈನಿಕ, ಭಟ ಹೀಗೆಲ್ಲ ಬರ್ತದೆ ಹೆಸರು. ಆ ಸಿಪಾಯಿ ನೆಲಕ್ಕೆ ಬೀಳ್ತಾನೆ. ಈ ಕೆನ್ನೆಗೆ ಒಂದು ಕೆನ್ನೆಗೆ ಕಪಾಳ ಅಂದರೆ ಈ ಭಾಗ, ಅಲ್ಲಿಗೆ ಅವರು ಪೆಟ್ಟು ಕೊಡ್ತಾರೆ. ನಾವು ನಿಮ್ಮ ನಿಶಸ್ತ್ರೀಕರಣ ಕಾಯ್ದೆಯನ್ನು ಅನುಮೋದಿಸುವುದಿಲ್ಲ, ನಮಗೆ ಇದು ಅಗತ್ಯ ಇಲ್ಲ, ನಾವು ಹತಾರ ಕೊಡುವುದಿಲ್ಲ. ಅದರಿಂದ ಆ ಒಂದು ಆದೇಶವನ್ನು ತಂದವನಿಗೆಯೇ ಪೆಟ್ಟು ಕೊಟ್ಟು ಕಳಿಸ್ತಾರೆ. ಆಗಿಂದಾಗ ದುಃಖದ ಸುದ್ದಿ ಸಾಹೇಬಗೆ ಹೋಗ್ತದೆ. ಆ ಸಾಹೇಬ ಸಿಟ್ಟಿನಿಂದ ಸಿಟ್ಟಲೆ ಮುಂಗೈ ಕಟ್ಟನೆ ಕಡಕೊಂಡ ಹುಕುಮ ಕೊಟ್ಟ ಸಾಹೇಬಾಗ. ಸಿಟ್ಟಿಲೆ ಮುಂಗೈ ಕಟ್ಟನೆ ಕಡೆಕೊಂಡ ಆ ಸಾಹೇಬನಿಗೆ, ಯಾವಾಗ ತಮ್ಮ ಒಂದು ಕಾರಕುನನಿಗೆ ಅಥವಾ ತಮ್ಮ ಒಬ್ಬ ಗುಮಾಸ್ತನಿಗೆ ಹಲಗಲಿಯ ಬೇಡರು ನಾವು ಮುಗ್ಧರು ಅನ್ಕೊಂಡವರು ಯಾವಾಗ ಕಪಾಳಕ್ಕೆ ಪೆಟ್ಟು ಕೊಟ್ಟರೋ ಆಗ ಸಾಹೇಬನಿಗೆ ಸಿಟ್ಟು ಬರ್ತದೆ. ಕಾಡಿನ ಜನರಿಗೆ ಒಂದು ಇಷ್ಟು ಕೊಬ್ಬೆ ಅಂತ, ಅವರಿಗೆ ಇಷ್ಟು ಒಂದು ಧೈರ್ಯ ಇದೆಯೇ ನಮ್ಮನ್ನು ಎದುರು ಹಾಕಿಕೊಳ್ಳುವಂಥದ್ದು. ಮುಂಗೈ ಕಡಕೊಂಡ ಸಿಟ್ಟು ಬಂದಾಗ ನಾವು ಬೇರೆ ಬೇರೆ ರೀತಿಯ ಚರ್ಯೆಗಳನ್ನು ಮಾಡ್ತೇವೆ. ಕೆಲವರು ಕೈಯನ್ನು ಬಡಿಕೊಳ್ತಾರೆ, ಇನ್ನು ಕಾಲನ್ನು ಅಪ್ಪಳಿಸ್ತಾರೆ. ಒಂದು ನಮ್ಮ ಸಿಟ್ಟನ್ನು ಒಂದು ಪ್ರದರ್ಶಿಸುವ ಬೇರೆ ಬೇರೆ ರೀತಿಯಲ್ಲಿ ಇವನೇನು ಮಾಡ್ತಾನೆ, ಮುಂಗೈ. ಮುಂಗೈ ಯಾವುದು ಮಕ್ಕಳೇ ನಿಮ್ಮದು ನೋಡಿ, ಇದು ಮುಂಗೈ, ಇದು ಅಂಗೈ, ಇದು ಹಿಂಗೈ. ನಮಗೆ ಕೆಲವೊಮ್ಮೆ ಆ ಹೆಸರುಗಳಲ್ಲೇ ಗೊಂದಲ ಉಂಟಾಗ್ತದೆ. ಮುಂಗೈ ಅಂದರೆ ಈ ಮುಂಗೈಯನ್ನು ಕಡ್ಕೊಂಡು ಸಿಟ್ಟಿನೋ ಅಂತ. ಈ ಥರ ಮಾಡಿದ್ರ ಒಂದು ಅಂದರೆ, ಇವರು ಕಾಡಿನ ಮನುಷ್ಯರು, ಇವರು ಕೇವಲ ಬೇಟೆಯಾಡಿಕೊಂಡು ಇರುವವರು, ಇವರು ಹೇಳಿದಾಗೆ ಕೇಳ್ತಾರೆ ಎನ್ನುವ ಒಂದು ನಂಬಿಕೆಗೆ ಪೆಟ್ಟು ಬಿತ್ತು. ಅದರಿಂದ ಅವನು ಕಟ್ಟನೆ ಕಡಕೊಂಡ, ಹುಕುಮ ಕೊಟ್ಟ ಸಾಹೇಬಾಗ. ಅವನು ಮತ್ತೆ ಆದೇಶ ಕೊಡ್ತಾನೆ ಸಾಹೇಬಾಗ. ಕುದರಿ ಮಂದಿ ಕೂಡಿ ಮುಟ್ಟಿತೋ ಹಲಗಲಿ ತಳದ ಮ್ಯಾಗ. ಕುದುರೆ ಮಂದಿ, ಅವರ ಹತ್ರ ಕುದುರೆ ದಳ, ಅಶ್ವದಳ ಅಂತ ನಾವು ಹೇಳ್ತೇವೆ. ಕುದುರೆಗಳಿತ್ತು, ಒಳ್ಳೆಯ ಓಡುವಂತಹ ಕುದುರೆಗಳು ಅವರ ಕೈಯಲ್ಲಿ ಅವರಲ್ಲಿತ್ತು. ಆ ಕುದುರೆ ದಳಗಳು ಬರ್ತದೆ, ಅಶ್ವದಳಗಳು. ಕುದುರೆ ಮಂದಿ ಕೂಡಿ ಮುಟ್ಟಿ, ಎಲ್ಲರೂ ಸೇರಿಕೊಂಡು ಕುದುರೆ ಮೇಲೆ, ನೀವು ಆಂಗ್ಲರ ಯಾವುದೇ ಕಥೆಗಳನ್ನು ನೋಡುವಾಗ ಅವರು ಕುದುರೆ ಏರಿಕೊಂಡು ಬರೋದು, ಯಾಕಂದರೆ ಅವರಿಗೆ ಕತ್ತಿ ವರಸೆ, ಕುದುರೆ ಸವಾರಿ ಎಲ್ಲ ಕಲ್ತಿರ್ತಾರೆ ಅವರು. ಆ ಯುದ್ಧದ ಒಂದು ಪಟ್ಟುಗಳು ಅವರಿಗೆ ಗೊತ್ತಿರ್ತದೆ. ಹಾಗೆ ಕುದುರೆ ಏರಿಕೊಂಡು ಹಲಗಲಿಗೆ ಬರ್ತಾರೆ. ಹಲಗಲಿ ತಳದ ಅಂದರೆ ಆ ಜಾಗಕ್ಕೆ, ಹಲಗಲಿಯ ಊರಿಗೆ ಅವರು ಬರ್ತಾರೆ. ಇವರು ಸನ್ನದ್ಧರಾಗಿದ್ದಾರೆ, ನಾವೀಗ ಕಾರಕೂನನಿಗೆ ಪೆಟ್ಟು ಕೊಟ್ಟಾಗಿದೆ, ಈ ಸುದ್ದಿ ಮುಖ್ಯಾಧಿಕಾರಿಗೆ ಹೋಗಿಯಾಗಿದೆ, ಆದ್ದರಿಂದ ಖಂಡಿತ ಅವ ನಮಗೆ ಸೈನ್ಯವನ್ನು ಕಳಿಸ್ತಾನೆ. ಅದರಿಂದ ನಾವು ಆ ಕಾರ ಸಾಹೇಬನ ಸಿಟ್ಟಿಗೆ ಎದುರಾಗುವ ಮೊದಲು ನಾವು ತಯಾರಾಗಿರಬೇಕು ಅಂತ ಇವರು ಕೂಡ ತಯಾರಾಗಿಯೇ ಇದ್ದರು. ಅಷ್ಟು ಧೈರ್ಯ ಇಲ್ಲದೆ ಇವರು ಎದುರಿಸಿದವರಲ್ಲ. ಯಾರು ಇವರು ಅಂದರೆ ಹಲಗಲಿಯ ಬೇಡರು. ಅವರು ಬಂದ ಕೂಡಲೇ ಈ ಕುದುರೆ ಮಂದಿ ಅಂದರೆ ಬ್ರಿಟಿಷರ ಕಡೆಯ ಸೈನಿಕರು ಬಂದ ಕೂಡಲೇ ಹಲಗಲಿಯ ಬೇಡರು ಏನು ಮಾಡಿದರು, ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲ ಸಿಡ್ದಾಂಗ. ಹೊರಗಿನ ಮಂದಿ ಗುಂಡ ಹತ್ತಿ ಸರಿದು ನಿಂತರು ಹಿಡಿದು ದಂಗ. ನೋಡಿ ಮಾತು ನೋಡಿ, ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲ ಸಿಡಿದಾಂಗ. ಒಳಗಿನ ಮಂದಿ ಅಂದರೆ ಹಲಗಲಿಯ ಮನೆ ಮನೆಯೊಳಗೆ ಎಲ್ಲ ತಯಾರಾಗಿ ನಿಂತಿದ್ರು. ಗುಂಡು ಇಟ್ಕೊಂಡಂತಹ ತುಪ್ಪಾಕಿಗಳಿರ್ಬೋದು, ಕೋವಿಗಳಿರ್ಬೋದು, ಅವನ್ನೆಲ್ಲ ತಯಾರಿ ಇಟ್ಕೊಂಡು ನಿಂತು ಅವರು ಗುಂಡು ಹೊಡಿತಾರೆ. ಈ ಕುದುರೆ ಏರಿ ಬಂದಂತಹ ಆ ಸೈನಿಕರ ಮೇಲೆ ಗುಂಡು ಹೊಡಿತಾರೆ. ಹೇಗಿತ್ತು ಗುಂಡು, ಹೊಡೆದ ಗುಂಡು ಹೇಗಿತ್ತು ಅಂತ ಲಾವಣಿಕಾರ ಒಂದು ಅಲಂಕಾರದ ಮೂಲಕ, ಉಪಮಾ ಅಲಂಕಾರದ ಮೂಲಕ ಎಷ್ಟು ಸೊಗಸಾಗಿ ಹೇಳಿದ್ದಾನೆ ನೋಡಿ. ಮುಂಗಾರಿ ಸಿಡಿಲ ಸಿಡಿದಾಂಗ. ವಿದ್ಯಾರ್ಥಿಗಳೇ, ನಿಮ್ಮ ಕೈಯಲ್ಲಿ ಪೆನ್ಸಿಲ್ ಇದ್ದರೆ ಈ ಸಾಲಿಗೆ ಒಂದು ಅಡಿಗೆರೆ ಹಾಕಿ, ಯಾಕಂದರೆ ಇದು ಬಹಳ ಒಂದು ಮುಖ್ಯವಾದ ವಾಕ್ಯ. ಇದು ಅಲಂಕಾರಕ್ಕೆ ಬರುವಂಥ ಒಂದು ಸಂದರ್ಭ ಇದೆ, ಯಾಕಂದರೆ ಮೂರು ಮಾರ್ಕಿನ ಇದು ಒಂದು ಪ್ರಶ್ನೆಯಾಗಿ ಬರಬಹುದು ಅಲಂಕಾರದಲ್ಲಿ. ಒಳಗಿನ ಮಂದಿ ಗುಂಡು ಹೊಡೆದರು ಅಂದರೆ ಹಲಗಲಿಯ ಬೇಡರು ಹೇಗೆ ಅವರು ಗುಂಡು ಹೊಡೆದರು ಅಂದರೆ, ಮುಂಗಾರು ಮುಂಗಾರು ಅಂದರೆ ಮುಂಗಾರಿನಲ್ಲಿ ಮಳೆ ಬರುವ ಆರಂಭದಲ್ಲಿ, ಮೊದಲು ಮಳೆಗಾಲ ಆರಂಭ ಆಗುವ ಮೊದಲು ಆ ಒಂದು ಗುಡುಗು ಎಲ್ಲ ಬರ್ತದೆ. ಸಿಡಿಲು ಸಿಡಿದ ಹಾಗೆ ಮುಂಗಾರಿನ ಆಗ ಸಿಡಿಲು ಬಹಳ ಪ್ರಬಲವಾಗಿರ್ತದೆ. ಆ ಮುಂಗಾರಿನಲ್ಲಿ ಸಿಡಿಲು ಹೇಗೆ ಸಿಡಿಯುತ್ತದೋ ಹಾಗೆಯೇ ಹಲಗಲಿಯ ಬೇಡರು ಬಿಟ್ಟ ಗುಂಡಿನ ಸ್ವರ ಇತ್ತು. ಗುಂಡಿನ ಶಬ್ದವನ್ನು ಯಾರು ಬಿಟ್ಟ ಗುಂಡು,
ಹಲಗಲಿಯ ಬೇಡರು ಬಿಟ್ಟಂತಹ ಗುಂಡಿನ ಶಬ್ದವನ್ನು ಮುಂಗಾರು ಅಂದರೆ ಮುಂಗಾರಿನಲ್ಲಿ ಬರುವಂತಹ ಸಿಡಿಲಿನ ಶಬ್ದಕ್ಕೆ ಹೋಲಿಸಿದ್ದಾರೆ. ಯಾವುದಕ್ಕೆ ನಾವು ಹೋಲಿಸ್ತೇವೋ ಅದು ಉಪಮಾನ. ಅಧಿಕ ಗುಣಂ ಇತಿ ಉಪಮಾನಂ. ಈಗ ಮನುಷ್ಯರು ಹಲಗಲಿಯ ಬೇಡರು ಸಾಮಾನ್ಯ ಮನುಷ್ಯರು ಗುಂಡು ಎಷ್ಟು ಸಿಡಿದ್ರೂ ಕೂಡ ಪ್ರಾಕೃತಿಕವಾದ ಆಕಾಶದಿಂದ ಬರುವಂಥ ಸಿಡಿಲಿನಷ್ಟು ಶಬ್ದ ಸಾಮಾನ್ಯವಾಗಿ ಇರುವುದಿಲ್ಲ. ಆದರೆ ಅಷ್ಟು ಪ್ರಬಲತೆ ಇತ್ತು ಎನ್ನುವುದಕ್ಕೆ ಇದನ್ನೊಂದು ಹೋಲಿಕೆ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲಿ ಪ್ರಬಲ ಗುಣ ಇದೆಯೋ ಎಲ್ಲಿ ಅಧಿಕ ಗುಣ ಇದೆಯೋ ಅದು ಯಾವಾಗಲೂ ಉಪಮಾನ. ಅಂದರೆ ಇಲ್ಲಿ ಮುಂಗಾರಿನಲ್ಲಿ ಬರುವಂಥ ಸಿಡಿಲಿನ ಶಬ್ದ ಖಂಡಿತವಾಗಿ ಅದು ಹೆಚ್ಚೆ, ಅದರಿಂದ ಅದು ಉಪಮಾನ. ಈ ಹಲಗಲಿಯ ಬೇಡರು ಬಿಟ್ಟಂತಹ ಗುಂಡು ಅಥವಾ ಗುಂಡಿನ ಶಬ್ದ ಅದು ಉಪಮೇಯ. ಈ ಉಪಮೇಯವನ್ನು ಉಪಮಾನಕ್ಕೆ ಹೋಲಿಸಿದ್ದಾರೆ. ಇಲ್ಲಿ ಹೋಲಿಕೆ ಇದ್ದ ಕಾರಣ ಇದು ಉಪಮಾಲಂಕಾರ. ಹೊರಗಿನ ಮಂದಿ ಗುಂಡ ಹತ್ತಿ ಸರಿದು ನಿಂತರು ಹಿಡಿದುದಂಗ. ಯೋಚನೆಯೇ ಮಾಡಿರಲಿಲ್ಲ, ಅನಿರೀಕ್ಷಿತವಾಗಿದೆ ಇದು. ಯಾರಿಗೆ? ಬ್ರಿಟಿಷರ ಕಡೆಯಿಂದ ಬಂದ ಕುದುರೆ ಏರಿ ಬಂದ ಸೈನಿಕರಿಗೆ. ಹಲಗಲಿಯ ಬೇಡರ ಕಿಚ್ಚು, ಅವರ ಸಿಟ್ಟು, ಅವರ ಒಂದು ಈ ದರ್ಪ ಇಷ್ಟು ಇದೆ ಅಂತ ಅವರಿಗೆ ಗೊತ್ತಿರಲಿಲ್ಲ. ಇವರಲ್ಲಿ ಇಷ್ಟು ಹತಾರಗಳು ಅಥವಾ ಗುಂಡು ಇಷ್ಟು ಇದೆ ಅಂತ ಕೂಡ ಗೊತ್ತಿರಲಿಲ್ಲ. ಈ ಥರ ಎದುರಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಬಹಳ ಸುಲಭವಾಗಿ ಬಂದು ಇವರನ್ನೆಲ್ಲ ಒಪ್ಪಿಸಿ ಹೋಗ್ಬೋದು ಅಂತ ಅವರು ಯೋಚನೆ ಮಾಡ್ಕೊಂಡಿದ್ರು. ಆದರೆ ಅವರು ಎಣಿಸದಂಥ ಕಾರ್ಯ ಆಗಿತ್ತು. ಗುಂಡು ಸುರಿಯಿತು ಹೇಗೆಂದರೆ ಮುಂಗಾರಿನ ಸಿಡಿಲು ಸಿಡಿದಂಗೆ ಗುಂಡಿನ ಸುರಿಮಳೆ ಸುರಿಯಿತಂತೆ. ಅವರು ದಂಗಾಗಿ ನಿಂತರು. ದಂಗಾಗಿ ಅಂದರೆ ಗಾಬರಿಯಾಗಿ, ಆಶ್ಚರ್ಯದಿಂದ, ಅವರು ವಿಸ್ಮಯದಿಂದ ಅವರು ನಿಲ್ತಾರೆ. ಹೊರಗಿನ ಮಂದಿ ಅಂದರೆ ಹೊರಗಿಂದ ಬಂದವರು, ಅಂದರೆ ಸೈನ್ಯವೇರಿ ಬಂದ ಕುದುರೆ ಏರಿ ಬಂದವರು ದಂಗಾಗಿ ನಿಲ್ತಾರೆ. ಓ, ಇಷ್ಟು ಇವರಲ್ಲಿ ಗುಂಡಿನ ಒಂದು ರಾಶಿ ಇದೆಯೇ, ಅಥವಾ ಇಷ್ಟು ಇವರಲ್ಲಿ ಶಕ್ತಿ ಇದೆಯೇ, ಇಷ್ಟು ಧೈರ್ಯ ಇದೆಯೇ ಅಂತ ಅವರಿಗೆ ಆಶ್ಚರ್ಯ ಆಯಿತು. ಕಾಗದ ಬರೆದು ಕಳುವ್ಯಾರೆ ಬೇಗ, ದಂಡು ಬರಲೇ ಅಂತ ಹಿಂಗ. ದಂಡ ಬಂದಿತ್ತು ತಯಾರಾಗಿ, ಜಲದ ಮಾಡಿ ಹಲಗಲಿಗೆ. ಬಂದ ಸೈನಿಕರು, ಕುದುರೆ ಏರಿ ಬಂದ ಸೈನಿಕರು ತಕ್ಷಣ ತಮ್ಮ ಅಧಿಕಾರಿಗೆ ಪತ್ರ ಬರೀತಾರೆ. ನಾವು ಎಣಿಸಿದಷ್ಟು ಸುಲಭ ಇಲ್ಲ, ನಾವು ಎಣಿಸಿದ ಹಾಗೆ ಇಲ್ಲಿ ಕಾರ್ಯ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ಹಲಗಲಿಯ ಬೇಡರ ಒಂದು ಆ ಧೈರ್ಯ, ಅವರು ಸುರಿದಂತಹ ಗುಂಡಿನ ವಿಚಾರಗಳನ್ನೆಲ್ಲ ತಕ್ಷಣ ಪತ್ರ ಬರೆದು ಕಳಿಸ್ತಾರಂತೆ. ಯಾರಿಗೆ? ಅವರ ನಾಯಕನಿಗೆ, ಕಾರ ಸಾಹೇಬನಿಗೆ. ಕಾಗದ ಬರೆದು ಕಳುವ್ಯಾರೆ ಬೇಗ, ಬೇಗ ಬೇಗ ಪತ್ರ ವ್ಯವಹಾರ ಮಾಡ್ತಾರೆ. ದಂಡು ಬರಲಿ, ನಾವಿಲ್ಲಿ ಸಾಕಾಗುವುದಿಲ್ಲ, ಇನ್ನಷ್ಟು ದಂಡು ಬರಲಿ. ಯಾಕಂದರೆ ಬ್ರಿಟಿಷರ ಹತ್ರ ಅವರು ಸನ್ನದ್ಧರಾಗಿದ್ದಾರೆ, ಸುಸಜ್ಜಿತವಾದ ಎಲ್ಲ ಸೈನ್ಯ ಪಡೆ ಇದೆ ಅವರ ಹತ್ರ. ಪಾಪ ಇವರಿಗೆ ಗೊತ್ತಿಲ್ಲ. ಅದರಿಂದ ಇನ್ನಷ್ಟು ಇದು ಸ್ವಲ್ಪ ಜನರಲ್ಲಿ, ಸ್ವಲ್ಪ ಸೈನಿಕರಲ್ಲಿ ಸುಧಾರಿಸಬಹುದು ಅಂತ ಅವರು ತಿಳ್ಕೊಂಡಿದ್ರು. ಆದರೆ ಇನ್ನಷ್ಟು ದಂಡು ಬೇಕು ಎನ್ನುವುದನ್ನು ಇವರು ಪತ್ರ ಮೂಲಕ ಬರೀತಾರೆ. ಅಷ್ಟಾಗುವಾಗ ಅಲ್ಲಿಂದ ಕಾರ ಸಾಹೇಬ ದಂಡು ಕಳಿಸ್ತಾನೆ. ದಂಡ ಬಂದಿತು ತಯಾರಾಗಿ, ಜಲದ ಮಾಡಿ ಹಲಗಲಿಗೆ. ಜಲದ ಅಂದರೆ ಜಲ್ದಿ, ಜಲ್ದಿ, ತೀವ್ರವಾಗಿ, ಬೇಗನೆ. ಜಲ್ದಿ ಜಲ್ದಿ ಅಂತ ನಾವು ಹೇಳ್ತೇವಲ್ವ, ಬೇಗ ಬೇಗ ಅಂತ, ಹಾಗೆ ಜಲದ ಅಂತ ಈ ಗ್ರಾಮ್ಯ ಪದಗಳು ಸರಳವಾಗಿದೆ ಇಲ್ಲಿ. ಅಲ್ಲಿ ಬೇಗ ಮಾಡಿ ಹಲಗಲಿಗೆ, ಬೇಗ ತೀವ್ರವಾಗಿ, ಇಲ್ಲಿ ತೀವ್ರ ಅಂತ ಅರ್ಥ ಕೊಟ್ಟಿದ್ದಾರೆ ನಿಮಗೆ. ತಕ್ಷಣ ಅಲ್ಲಿ ಪ್ರತಿಸ್ಪಂದನೆ ಸಿಗ್ತದೆ. ಅಲ್ಲಿ ಮತ್ತೆ ಸೈನಿಕರು ಸೇರಿಕೊಳ್ತಾರೆ. ಎಲ್ಲಿಗೆ? ಹಲಗಲಿ ಬೇಡರಿದ್ದಲ್ಲಿಗೆ. ಬೆನ್ನ ಬೆನ್ನತ್ತಿ ತಿರಿ ತಿರ್ವಿ ಕಡಿದರೋ ಏನು ಉಳಿಯದಂಗ. ಇನ್ನಿವರನ್ನು ಬಿಟ್ಟರೆ ನಮಗೆ ಈ ಭಾರತದಲ್ಲಿ ಉಳಿಗಾಲ ಇಲ್ಲ. ಹಲಗಲಿಯ ಬೇಡರೇ ಇಷ್ಟು, ಅವರಷ್ಟಕ್ಕೆ ಇದ್ದ ಬೇಡರಿಗೆ ಇಷ್ಟು ಕಿಚ್ಚು ಇರಬೇಕಾದ್ರೆ ಇನ್ನುಳಿದ ಭಾರತೀಯರು ಕೂಡ ಮೇಲೆದ್ರೆ ನಮಗೆ ಈ ದೇಶದಲ್ಲಿ ಉಳಿಗಾಲ ಇಲ್ಲ ಎನ್ನುವುದು ಅರಿತ ಅಂತಹ ಆ ಬ್ರಿಟಿಷರು ಇದನ್ನು ಇಲ್ಲಿಯೇ ಮಟ್ಟ ಹಾಕಬೇಕು, ಈ ಹಲಗಲಿಯ ಬೇಡರನ್ನು ನಿರ್ನಾಮ ಮಾಡಬೇಕು, ನಾಶ ಮಾಡಬೇಕು ಎನ್ನುವ ಒಂದೇ ಒಂದು ದೃಷ್ಟಿಯಿಂದ ಬೆನ್ನು ಬೆನ್ನತ್ತಿ ತಿರಿ ತಿರುವಿ ತಿರುಗಿ ತಿರುಗಿ ಹುಡುಕಿ ಹುಡುಕಿ ಕೊಲ್ಲಿಕ್ಕೆ ಶುರು ಮಾಡಿದರು. ತಿರುಗಿ ತಿರುಗಿ ಅವರು ಬೆನ್ನು ಬೆನ್ನತ್ತಿ ಬೆನ್ನತ್ತಿ ಅಂದರೆ ಅಟ್ಟಾಡಿಸಿಕೊಂಡು ಬೆನ್ನಟ್ಟಿಕೊಂಡು ಹೋಗಿ ಹುಡುಕಿ ಹುಡುಕಿ ಕಡಿದರು ಏನೂ ಉಳಿಯದಂಗ. ಯಾರನ್ನು ಉಳಿಸದ ಹಾಗೆ ಯಾರೆಲ್ಲ ಎದುರು ಹೋಗ್ತಾರೋ ಅವರೆಲ್ಲರನ್ನು ಕಡಿದು ಕಡಿದು ಶುರು ಮಾಡಿದರು ಕಡಿಲಿಕ್ಕೆ. ಎಂಥ ಒಂದು ದೃಶ್ಯ ನೋಡಿ ಅಲ್ಲಿ. ನಡುವೆ ಹಾಕ್ಕೊಂಡು ಹೊಡೆದರು ಗುಂಡ ಕರುಣ ಇಲ್ಲದಂಗ. ನಡುವೆ ಹಾಕ್ಕೊಂಡು ಅಂದರೆ ಒಬ್ಬನನ್ನು ಮಧ್ಯೆ ನಿಲ್ಲಿಸಿ ಸುತ್ತ ಅವರು ನಿಂತ್ಕೊಂಡ್ರೆ, ಪಾಪ ಇವರ ಜನಸಂಖ್ಯೆ ಕಡಿಮೆ, ಅವರು ಒಬ್ಬನನ್ನು ಮಧ್ಯದಲ್ಲಿ ನಿಲ್ಲಿಸಿಕೊಂಡು ಸುತ್ತ ಇದ್ರೆ ಹೇಗೆ ಅವ ಬಚಾವಾಗ್ತಾನೆ? ಆದರೂ ಅವ ಹೋರಾಟ ನಿಲ್ಲಿಸಲಿಲ್ಲ. ಅವನು ನಡುವೆ ಹಾಕಿಕೊಂಡು ಕರುಣೆಯೇ ಇಲ್ಲದಂಗೆ. ಅವರಿಗೆ ಕರುಣೆ ನಿಜವಾಗಿಯೂ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಕಡಿತಾರೆ ಅಂತ ತಿಳ್ಕೊಂಡ್ರೆ ನಾವು ಅವ್ರಿಗೆ ಎಷ್ಟು ಕರುಣೆ ಇರ್ಬೋದು. ಬ್ರಿಟಿಷರಿಗೆ ಕರುಣೆ ಇಲ್ಲ,
ಅವರು ಎಷ್ಟು ಕ್ರೂರಿಗಳು ಎನ್ನುವುದಕ್ಕೆ ಈ ಒಂದು ಘಟನೆಯೇ ಸಾಕು ಮಕ್ಕಳೇ ನಮಗೆ. ಅದರಿಂದ ಕರುಣೆಯೇ ಇಲ್ಲದಂತೆ ನಡುವೆ ಹಾಕಿಕೊಂಡು, ಅವರನ್ನೆಲ್ಲ ಮಧ್ಯದಲ್ಲಿ ಹಾಕಿಕೊಂಡು ಅಲ್ಲಿ ಗುಂಡಿನ ಸುರಿಮಳೆ ಇವರು ಸುರಿತಾರೆ. ಚಟೆಕಾರರು ಚೌಕಿ ಮಾಡುತ್ತಾ ನಡೆದರು ಹೇಳದೆ ಗುಡದಾಗ. ಇಲ್ಲಿ ಚಟೆಕಾರರು ಅಂದರೆ ಆಂಗ್ಲೋ ಇಂಡಿಯನ್ನರು. ಆಂಗ್ಲೋ ಇಂಡಿಯನ್ನರು ಅಂದರೆ ಆಂಗ್ಲರು ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ಮದುವೆಯಾಗಿ ಆಗ ಮಕ್ಕಳಾದರೆ ಅವರಿಗೆ ಆಂಗ್ಲೋ ಇಂಡಿಯನ್ನರು ಅಂತ ನಾವು ಹೇಳ್ತಿದ್ದೆವು. ಅವರನ್ನು ಚಟೆಕಾರರು ಅಂತ ಹೇಳ್ತಿದ್ರು. ಅವರು ಆ ಕಡೆ ಬ್ರಿಟಿಷರ ಪರವಾಗಿಯೂ ಅಲ್ಲ, ಈ ಕಡೆ ಭಾರತೀಯರ ಪರವಾಗಿಯೂ ಅಲ್ಲ, ಆದರೆ ಅಲ್ಲಿ ಅಧಿಕಾರ ಇದ್ದದ್ದು ಬ್ರಿಟಿಷರಾದ ಕಾರಣ ಅವರು ಹೇಳಿದಾಗೆ ಕೇಳ್ಕೊಂಡಿದ್ರು. ಬ್ರಿಟಿಷರೇ ಅವರ ಮೂಲದಲ್ಲಿ. ಹಾಗೆಯೇ ಅವರಿಗೆ ಭಾರತೀಯರಿಂದ ಹುಟ್ಟಿದ ಮಕ್ಕಳಿಗೆ ನಾವು ಆಂಗ್ಲೋ ಇಂಡಿಯನ್ನರು ಅಂತ ನಾವು ಹೇಳ್ತೇವೆ. ಆಗ ಜಾಯ್ತ ಸಾಹೇಬ ಅಂತ ಒಬ್ಬ ಇದ್ದ. ನಾವು ಹಿಂದಿನ ಕಥೆಗಳಲ್ಲಿ ಗಮನಿಸಿದಾಗ ಜಾಯ್ತ ಸಾಹೇಬ ಅವರು ಚಟೆಕಾರರು, ಚೌಕಿ ಮಾಡುತ್ತಾ ನಡೆದರು ಹೇಳದೆ ಗುಡದಾಗ. ಚರ್ಚೆ ಮಾಡ್ತಾರೆ, ಬೇಡ ಯುದ್ಧ ನಿಲ್ಲಿಸಿ ಅಂತ ಅಲಗಲಿಯ ಬೇಡರಿಗೂ ಹೇಳ್ತಾರೆ, ಅವ್ರು ಕೇಳುವುದಿಲ್ಲ. ಅವರಿಗೂ ಏನೋ ನೋವಾಗ್ತದೆ, ಭಾರತೀಯರು ಸಾಯ್ತಾ ಇದ್ದಾರಲ್ವ, ಹೇಳಿದ್ದನ್ನು ಕೇಳದೆ ಶಸ್ತ್ರಾಸ್ತ್ರ ಒಪ್ಪಿಸಬಹುದಿತ್ತಲ್ಲ ಅಂತ ಅವರ ಮನಸ್ಸಿನಲ್ಲೂ ಇರಬಹುದು. ಅವರು ಅಲ್ಲಿ ನಡೆದರು ಅಂದರೆ ಮಾತು ಹೇಳದೆ ನಡೆದರು ಗುಡದಾಗ, ಹೇಳದೆ ಗುಡದಾಗ ಏನೂ ಹೇಳುವುದಿಲ್ಲ ನೋಡಿ. ನಡೆದರು ಹೇಳದೆ ಗುಡದಾಗ ಅವರ ಊರಿನಿಂದ ಆ ಹಲಗಲಿಯಿಂದ ಅವರು ಹೋಗ್ತಾರೆ, ಹೇಳದೆ ಹೋಗ್ತಾರೆ. ಅಲ್ಲಿ ಒಂದು ಮೌನ ಇದೆ, ಅಲ್ಲಿ ಎದುರಿಸುವಾಗೂ ಇಲ್ಲ. ಹಲಗಲಿಯ ಬೇಡರನ್ನು ಅವರು ಸಾಯುವುದು ಇವರಿಗೆ ಇಷ್ಟ ಇಲ್ಲ, ಹಾಗಂತ ಅಧಿಕಾರಿಗಳನ್ನು ಬ್ರಿಟಿಷ್ ಅಧಿಕಾರಿಗಳನ್ನು ಎದುರಿಸಲಿಕ್ಕೂ ಅವರಿಗೆ ಮನಸ್ಸಿಲ್ಲ. ಅಲ್ಲಿ ಮೌನದಲ್ಲಿ ಕೆಲವು ವಿಚಾರಗಳು ಅಡಗಿದೆ. ಅವರು ಏನು ಮಾತಾಡದೆ ಹೋಗ್ತಾರೆ, ಅವರು ಏನು ಮಾಡೋದು ಅಂತ. ಅಗಸಿ ಅಷ್ಟಾಗುವಾಗ ಅಗಸಿಗೆ ಬಂದು ಹೆಬಲಕ ಸಾಬ ಹೇಳುತ್ತಾನ ಬುದ್ಧಿ ಮಾತ. ಹೆಬಲಕ ಅಂದರೆ ವಿಲಿಯಂ ಹೆನ್ರಿ ಹೆಬಲಕ್ ಪೂರ್ಣ ಹೆಸರು ಅವನದು, ಅಥವಾ ಇಲ್ಲಿ ನಿಮ್ಮ ಪಾಠ ಪುಸ್ತಕ ಹೆನ್ರಿ ಹ್ಯಾವ್ಲಾಕ್ ಅಂತ ಕೊಟ್ಟಿದ್ದಾರೆ. ವಿಲಿಯಂ ಹೆನ್ರಿ ಹೆಬಲಕ್ ಅಧಿಕಾರಿ, ಒಬ್ಬ ಬ್ರಿಟಿಷ್ ಅಧಿಕಾರಿ. ಅವನು ಹೇಳ್ತಾನೆ ಅಗಸಿಗೆ ಬಂದು, ಅಗಸಿ ಅಂದರೆ ಹೆಬ್ಬಾಗಿಲು, ಆ ಊರಿನ ಹೆಬ್ಬಾಗಿಲಿಗೆ ಬಂದು ಅಂದರೆ ಆ ಊರಿನ ಮುಖ್ಯ ದ್ವಾರಕ್ಕೆ, ಆ ಊರಿನ ಪ್ರವೇಶ ದ್ವಾರಕ್ಕೆ ಬಂದು ಹೇಳ್ತಾನೆ ಹೆಬಲಕ್. ಹೇಳ್ತಾನೆ ನಿಜವಾಗಿ ನೀವು ಇಲ್ಲಿ ಹೆಬಲಕ್ ಒಳ್ಳೆ ರೀತಿಯಿಂದಲೇ ಹೇಳ್ತಾನೆ, ಕೇಳಬಹುದಿತ್ತೋ ಏನೋ ಅಂತ ನಮಗೆ ಒಂದು ಇಲ್ಲಿ ಮಾತು ಬರ್ತದೆ. ಈ ಹಲಗಲಿಯ ಬೇಡರಿಗೆ ಈ ಹೆಬಲಕು ಹೇಳ್ತಾನೆ, ನೋಡಿ ನಿಮಗೆ ಅವಕಾಶ ಕೊಡ್ತೇವೆ ಬದುಕಲಿಕ್ಕೆ, ಶಸ್ತ್ರಾಸ್ತ್ರ ಕೊಟ್ಟು ಬಿಡಿ, ಸುಮ್ಮನೆ ಪ್ರಾಣ ಕಳೆದುಕೊಳ್ಬೇಡಿ. ಖಂಡಿತ ಕೊಲ್ತಾರೆ, ಈಗಾಗಲೇ ಸಾಮಾನ್ಯವಾಗಿ ಹಲವಾರು ಜನರನ್ನು ಕೊಂದಾಗಿದೆ, ಅದರಿಂದ ಮಾತನ್ನು ಕೇಳಿ ಶಸ್ತ್ರಾಸ್ತ್ರ ಒಪ್ಪಿಕೊಂಡು ನಿಮ್ಮಷ್ಟಕ್ಕೆ ಇರಿ ಬದುಕಿ ಅಂತ, ಬದುಕಲಿಕ್ಕೆ ಅವಕಾಶ ಕೊಡ್ತೇವೆ ಅಂತ ಹೇಳ್ತಾರೆ. ಆದರೆ ಇಲ್ಲೇನೋ ಮೋಸ ಇದೆ, ಇವರನ್ನು ನಂಬುವುದಿಲ್ಲ ಯಾರು, ಹಲಗಲಿಯ ಬೇಡರು. ಇಲ್ಲಿ ಏನು ಇವರು ಮೋಸ ಮಾಡ್ತಾ ಇದ್ದಾರೆ ಅಂತ ಅವರು ನಂಬದೆ ಮತ್ತಷ್ಟು ಅವರು ಇದಿರು ಹಾಕಿಕೊಳ್ತಾರೆ ಅವರನ್ನು. ಆ ಹೆಬ್ಲಕ ಹೇಳ್ತಾನೆ ಅಗಸಿಗೆ ಬಂದು ಅಂದರೆ ಹೆಬ್ಬಾಗಿಲಿಗೆ ಅಥವಾ ಆ ಊರಿನ ಮುಖ್ಯ ದ್ವಾರಕ್ಕೆ ಬಂದು ಹೇಳ್ತಾನೆ ಬುದ್ಧಿ ಮಾತು ಹೇಳ್ತಾನೆ. ಇವರ ಈ ಮಾರಣ ಹೋಮ, ಇವರ ರಕ್ತ ದೋಪಳಿ ನೋಡಿದಾಗ ಅಯ್ಯೋ ಇವರು ಕೇಳಬೇಕಿತ್ತು ಏನು ಆ ಮಾತುಗಳನ್ನು ಅಂತ. ಕೇಳ್ತಿದ್ರೆ ಕಥೆಯೇ ಬೇರೆ ಆಗ್ತಿತ್ತು, ಆ ಸ್ವಾತಂತ್ರ್ಯದ ಹಿನ್ನೆಲೆಯ ಕಥೆಯೇ ಬೇರೆ ಆಗ್ತಿತ್ತೋ ಏನೋ, ಆದರೆ ಅವರು ಕೇಳಲಿಲ್ಲ. ನಾವು ಏನಿದ್ದರೂ ಕೂಡ ಅಡಿಯಾಳಾಗಿ ಬದುಕುವುದಿಲ್ಲ, ಸತ್ತರೂ ಪರವಾಗಿಲ್ಲ, ನಾವು ಹತಾರ ಖಂಡಿತ ಒಪ್ಪಿಸುವುದಿಲ್ಲ. ಇದೇ ಒಂದು ನಿರ್ಧಾರವನ್ನು ಗಟ್ಟಿ ಮಾಡಿಕೊಂಡು ಹಲಗಲಿಯ ಬೇಡರು ಮಾತು ಕೇಳುವುದಿಲ್ಲ, ಹೆಬಲಕನ ಬುದ್ಧಿ ಮಾತು ಕೇಳುವುದಿಲ್ಲ. ಕೊಡ್ತೀವಿ ಕಬ್ಬಲ ಕೇಳಿರಿ ಮಾತ, ನಿಮಗೆ ಅವಕಾಶ ಕೊಡ್ತೇವೆ ನಾವು, ನಿಮಗೆ ಆಜ್ಞೆ ಮಾಡ್ತಾ ಇದ್ದೇವೆ ನಾವು, ಬದುಕಿ ನೀವು, ಕೇಳಿರಿ ಮಾತ, ಹೋಗಬ್ಯಾಡರಿ ಸತ್ತ. ಆ ಮಾತು ಹೇಳ್ತಾನೆ, ಅವರನ್ನು ಕೊಲ್ಲುವ ಮೊದಲು ಒಂದು ಅವಕಾಶ ಕೊಡ್ತಾನೆ, ಕೇಳಿ ಮಾತು, ಸತ್ತು ಹೋಗಬೇಡಿ, ಇರುವಷ್ಟು ದಿನ ಬದುಕಿ, ನಿಮಗೆ ಅವಕಾಶ ಕೊಡ್ತೇವೆ ಅಂತ ಹೇಳ್ತಾನೆ, ಬುದ್ಧಿ ಮಾತು ಹೇಳ್ತಾನೆ. ಅನ್ನುವ ಮಾತಿಗೆ ನಂಬಿಕೆ ಸಾಲದೆ ಹನುಮ ಬಂದನು ಮುಂದಿತ್ತ. ಅವನ ಮಾತು ಹೇಳಿದಾಗ ಹನುಮ ಎದುರು ಬರ್ತಾನಂತೆ, ಆ ನಾಲ್ಕು ಜನ ನಾಯಕರಲ್ಲಿ ಒಬ್ಬ ಹನುಮ ಅವನು ಎದುರು ಬರ್ತಾನೆ. ನಿಮ್ಮ ಮಾತಿನಲ್ಲಿ ನಮಗೆ ನಂಬಿಕೆ ಇಲ್ಲ, ಯಾಕಂದರೆ ನಂಬದಂತಹ ಕಾಲ, ಅವರು ಮಾಡಿದಂತಹ, ಅವರು ಕೊಟ್ಟಂಥ ಶಿಕ್ಷೆ ಆಗಿತ್ತು, ಅದರಿಂದ ಅವನಿಗೆ ನಂಬಿಕೆ ಬರೋದಿಲ್ಲ, ಅವನು ಎದುರು ಬರ್ತಾನೆ, ನಿಮ್ಮನ್ನು ನಾವು ನಂಬುವುದಿಲ್ಲ ಅಂತ. ಅಷ್ಟಾಗುವಾಗ ಯುದ್ಧ ತೀವ್ರ ಆಗ್ತದೆ. ಯುದ್ಧ ತೀವ್ರಗೊಂಡಂತಹ ಯುದ್ಧದ ಹೇಗಾಯಿತು ಅಂತ ಮುಂದೆ. ಜಡಗ ಹೇಳುತ್ತಾನು ಹೊಡೆಯಿರಿ ಇವರ ಪೂರ ಘಾತಕಾರ. ಅಷ್ಟಾಗುವಾಗ ಇನ್ನೊಬ್ಬ ನಾಯಕ ಅವರಲ್ಲಿರುವವ ಯಾರು, ಜಡಗ, ಅವ ಬರ್ತಾನೆ
ಹೊಡೆಯಿರಿ ಇವರನ್ನು, ಇವರ ಮಾತು ಎಂತ ಕೇಳುದು, ಇವರ ಬುದ್ಧಿಮಾತು ಯಾರಿಗೆ ಬೇಕು, ಇವರು ಇಲ್ಲಿ ಹೆಬ್ಬಾಗಲಿಗೆ ಬಂದು ನಮ್ಮಲ್ಲಿ ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ, ಇವರಲ್ಲಿ ನಮಗೆ ವಿಶ್ವಾಸ ಇಲ್ಲ, ಇವರು ಪೂರ ಘಾತುಕಾರು. ಘಾತುಕಾರು ಅಂದರೆ ವಿಶ್ವಾಸ ಇಲ್ಲದವರು, ಅನ್ಯಾಯ ಮಾಡುವವರು, ನಮ್ಮನ್ನು ಮಟ್ಟ ಹಾಕಿಕೊಳ್ಳುವರು, ನಮ್ಮ ದೇಶವನ್ನು ಕಬಳಿಸಲಿಕ್ಕೆ ಬಂದವರು, ಇವರು ಘಾತುಕರು. ವ್ಯಾಪಾರಕ್ಕಾಗಿ ಬಂದು ಈಗ ನಮ್ಮನ್ನು ಕಟ್ಟಿ ಹಾಕಲಿಕ್ಕೆ ಪ್ರಯತ್ನಿಸುವವರು, ಇವರು ಘಾತುಕರು ಅಂತ ಹೇಳ್ತಾನೆ. ಯಾಕೆ ಇವರ ಹತ್ರ ಮಾತು, ಹೊಡೆಯಿರಿ ಇವರ ಪೂರ ಘಾತುಕರು, ಇವರೆಲ್ಲರೂ ಘಾತುಕರು. ಇಸವಾಸ ಘಾತಕ ಮಾಡಿದರಿವರ, ನಂಬಿಗಿಲ್ಲ ನಮಗೆ ಪಿತೂರ. ಇವರು ಪಿತೂರಿ ಮಾಡ್ತಾರೆ. ಪಿತೂರಿ ಅಂದರೆ ಬೆನ್ನಲ್ಲಿ ಚೂರಿ ಹಾಕುವುದು ಅಂತ ಹೇಳ್ತೇವೆ, ಅಥವಾ ಬೆನ್ನಿನಿಂದ ಮಾತಾಡಿಕೊಂಡು ಎದುರು ಒಳ್ಳೆ ರೀತಿಯಿಂದ ಮಾತಾಡಿಕೊಂಡು ಬೆನ್ನಿನಲ್ಲಿ ಚೂರಿ ಹಾಕುವವರು. ಇವರು ಪಿತೂರಿ ಮಾಡುವವರು. ಇವರು ಒಳ್ಳೆ ರೀತಿಯಿಂದ ಈಗ ಬುದ್ಧಿ ಮಾತ ಮಾತಾಡಿದ್ದಾರೆ, ಇವರನ್ನು ನಂಬಬಾರ್ದು. ಇವರು ವಿಶ್ವಾಸ, ಇಸವಾಸ ಗ್ರಾಮ್ಯ ಪದದಲ್ಲಿ ಇಸವಾಸ, ವಿಶ್ವಾಸವೇ ಇಸವಾಸ. ವಿಶ್ವಾಸ ದ್ರೋಹಿಗಳು ಇವರು, ವಿಶ್ವಾಸಕ್ಕೆ ಘಾತಕ ಮಾಡಿದ್ದಾರೆ, ಇವರು ಪೆಟ್ಟು ಕೊಟ್ಟಿದ್ದಾರೆ. ಇವರನ್ನು ನಂಬಿ ನಾವು ಇವರಿಗೆ ನಮ್ಮ ದೇಶದಲ್ಲಿ ಆಶ್ರಯ ಕೊಟ್ಟಿದ್ದೇವೆ. ಇವರು ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ, ಇವರಲ್ಲಿ ನಮಗೆ ನಂಬಿಕೆ ಇಲ್ಲ. ಇವರು ಪಿತೂರಿಗಳು, ಇವರು ಪಿತೂರಿ ಮಾಡುವವರು. ಮೋಸ ಮಾಡಿ ನಮ್ಮ ದೇಶ ಗೆದಿತಾರ, ಮುಂದೆ ನಮಗ ಘೋರ ಹೇಳ್ತಾ ನೋಡಿ. ದೇಶ ಪ್ರೇಮದ ಕಿಚ್ಚು ನೋಡಿ ಮಕ್ಕಳೇ ಇಲ್ಲಿ. ಇವರು ಏನ್ ಮಾಡಿದ್ರು, ಮೋಸ ಮಾಡಿ ನಮ್ಮ ದೇಶ ಗೆದಿತಾರೋ. ಇವರು ನಮಗೆಲ್ಲ ಮೋಸ ಮಾಡಿಕೊಂಡು, ಇವರಿಗೆ ಸಾಧ್ಯ ಇದ್ರೆ ನಮ್ಮನ್ನು ನಮ್ಮಷ್ಟಕ್ಕೆ ಬದುಕಲಿ ಬಿಡಿ, ಬದುಕಲು ಬಿಡಲಿ. ನಮ್ಮ ಕೈಯಲ್ಲಿದ್ದ ಹತಾರ ಯಾಕೆ, ನಮ್ಮ ಶಕ್ತಿ ಇವರಿಗೆ ಗೊತ್ತಿಲ್ಲ. ಅದರಿಂದ ಮೋಸ ಮಾಡಿ ನಮ್ಮ ದೇಶದ ಬಗ್ಗೆ ಹೆಸರು ಹೇಳ್ತಾ ನೋಡಿ ಲಾವಣಿಕಾರ. ಎಷ್ಟು ಚಂದ ಆ ದೇಶ ಪ್ರೇಮವನ್ನು ಆ ಜಡಗನ ಮೂಲಕ ಹೇಳಿಸ್ತಾರೆ ಅಂತ. ದೇಶವನ್ನು ಇವರು ಗೆದ್ದಿದ್ದಾರೆ. ಹೇಗೆ ಗೆದ್ದದು? ಮೋಸದಿಂದ. ಹೌದಲ್ವ ಮಕ್ಕಳೇ? ವ್ಯಾಪಾರದ ಉದ್ದೇಶದಿಂದ, ವಾಣಿಜ್ಯ ದೃಷ್ಟಿಯಿಂದ ಅವರು ನಮ್ಮ ದೇಶಕ್ಕೆ ಬಂದದ್ದು ಬ್ರಿಟಿಷರು. ಆದರೆ ಸ್ವಲ್ಪ ಸ್ವಲ್ಪವೇ ನಮ್ಮನ್ನು ಮರಳು ಮಾಡಿ ಅವರ ಅಗ್ಗದ ವಸ್ತುಗಳನ್ನೆಲ್ಲ ಇಲ್ಲಿ, ಬಣ್ಣ ಬಣ್ಣದ ವಸ್ತುಗಳನ್ನೆಲ್ಲ ಇಲ್ಲಿ ಕೊಟ್ಟು ನಮ್ಮ ಖಾದಿ ಅಥವಾ ಒಳ್ಳೆ ಒಳ್ಳೆಯ ಸಾಂಬಾರ ಪದಾರ್ಥಗಳನ್ನೆಲ್ಲ ಅವರ ದೇಶಕ್ಕೆ ಕೊಂಡೋಗಿ ಎಲ್ಲದರಲ್ಲೂ ನಾಶ ಮಾಡ್ತಾ ಬಂದರು, ನಮ್ಮನ್ನು ಕೈವಶ ಮಾಡಿಕೊಂಡ್ರು. ಅದರಿಂದ ಇವರು ಮೋಸಗಾರರು. ಇವರು ನಮ್ಮ ದೇಶ ಗೆದ್ದಿದ್ದಾರ, ಮುಂದೆ ನಮಗೆ ಘೋರ. ಮೋಸ ಮಾಡಿ ಮಾಡಿ ಈಗ ಆಗಲಿಲ್ಲ, ಅವರು ಸಂಪೂರ್ಣ ಸ್ವಾತಂತ್ರ್ಯಗಳಾಗಲಿಲ್ಲ, ಅವರು ಸಂಪೂರ್ಣವಾಗಿ ನಮ್ಮನ್ನು ಕಬಳಿಸಲಿಲ್ಲ. ಈ ಸ್ವಲ್ಪ ಸ್ವಲ್ಪವೇ ಇವರು ನಮ್ಮನ್ನು ಕಬಳಿಸ್ತಾ, ಮುಂದೆ ಇದೆ ನಮಗೆ ಘೋರ, ಏನೋ ಒಂದು ಮುಂದೆ ನಮಗೆ ದೊಡ್ಡ ಆಪತ್ತಿದೆ. ನಮಗೆ ಅಂದರೆ ಯಾರಿಗೆ ಮಕ್ಕಳೇ? ಇಡೀ ನಮ್ಮ ದೇಶಕ್ಕೆ, ಭಾರತೀಯರಿಗೆ ಮುಂದೆ ಒಂದು ದೊಡ್ಡ ಆಪತ್ತು ಇದೆ. ಇವರಿಂದ ಇವರನ್ನು ಈಗಲೇ ಮಟ್ಟ ಹಾಕಬೇಕು ಎನ್ನುವ ಒಂದು ಸೂಚನೆಯನ್ನು ಆ ಸ್ವಾತಂತ್ರ್ಯ ಸಂಗ್ರಾಮದ ಪೂರ್ವದಲ್ಲಿಯೇ ಈ ಕಾಡಿನ ಜನರು ಕೊಟ್ಟಿದ್ದರು. ಅಂದು ಹೊಡೆದಾನ ಒಂದು ಗುಂಡಿಗೆ ಆದ ಸಾಹೇಬ ಠಾರ, ಸಾಹೇಬ ನಟಾರ. ಇಷ್ಟು ಹೇಳಿದ ಕೂಡಲೇ ಅಂದು ಹೊಡೆದನು ಒಂದು ಗುಂಡಿಗೆ ಆದ ಸಾಹೇಬ ನಟಾರ. ಇಷ್ಟು ಹೇಳ್ತಾ ಹೇಳ್ತಾ ಜಡಗ ಏನು ಮಾಡ್ತಾನೆ, ಒಂದು ಗುಂಡಿಗೆ ಆ ಸಾಹೇಬನನ್ನು ನಾಶ ಮಾಡ್ತಾನೆ. ಯಾರು ಸಾಹೇಬ ಇಲ್ಲಿ? ಹೆಬ್ಬಲಕ. ಹೆಬ್ಬಲಕನನ್ನು ಕೊಂದು ಹಾಕ್ತಾರೆ. ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಹೆಬ್ಬಲಕನ ಮೇಲೆ ಗುಂಡು ಹಾಕ್ತಾರೆ. ಆಗ ಅವನು ಟಾರ ಅಂದರೆ ಇಲ್ಲಿ ನಾಶ ಮಾಡಿಬಿಟ್ರು. ಕಾರ ಸಾಹೇಬ ಬೆಂಕಿ ಚೂರಾದ ಲೂಟಿ ಮಾಡಂತ ನೋವು ಇಷ್ಟ ಆಗುವಾಗ ಕಾರ ಸಾಹೇಬ ಅಲೆಕ್ಸಾಂಡರ್ ವಿಲಿಯಂ ಅವನು ಬ್ರಿಟಿಷ್ ಅಧಿಕಾರಿ ಅಲೆಕ್ಸಾಂಡರ್ ವಿಲಿಯಂ ಕೆರ್ರೆ ಅವನ ಪೂರ್ಣ ಹೆಸರು ಕಾರ ಸಾಹೇಬ ಅಂತ ಇಲ್ಲಿ ಲಾವಣಿಕಾರ ಅವನನ್ನು ಹೇಳಿದ್ದಾನೆ. ಈಗ ಹೆಬಲಕ್ಕ ಅವನು ಇಲ್ಲಿ ಸತ್ತು ಹೋಗ್ತಾನೆ. ಹೆನ್ರಿ ಹ್ಯಾವ್ಲಕ್ ಅವನ ಪೂರ್ಣ ಹೆಸರು, ಅವನನ್ನು ಇಲ್ಲಿ ಗುಂಡು ಹಾಕಿ ಕೊಂದು ಬಿಡ್ತಾರೆ. ಯಾವಾಗ ನಮ್ಮ ಒಬ್ಬ ಅಧಿಕಾರಿಯನ್ನು ಕೊಂದನೋ, ಬ್ರಿಟಿಷ್ ಅಧಿಕಾರಿ ಅವನು ಹೆಬಲಕ್ ಅವನನ್ನು ಕೊಂದನೋ, ಇನ್ನು ಈ ಬೇಡರು ಸುಮ್ಮನಿರ್ಲಿಕ್ಕಿಲ್ಲ ಅಂತ ಸಿಟ್ಟಿನಿಂದ ಕಾರ ಸಾಹೇಬ ಬೆಂಕಿ ಚೂರಾದ ಅಂದರೆ ಬೆಂಕಿಯಂತೆ ಉರಿದ, ಅಷ್ಟು ಸಿಟ್ಟು ಬಂತು. ಲೂಟಿ ಮಾಡಂತನೋ ಊರ, ಈಗ ಇಡೀ ಸೈನ್ಯಕ್ಕೆ ಆದೇಶ ಕೊಟ್ಟು ಬಿಡ್ತಾನೆ, ಈ ಇಡೀ ಹಲಗಲಿಯ ಊರನ್ನೇ ಲೂಟಿ ಮಾಡಿಬಿಡಿ ಅಂದರೆ ಏನು, ದರೋಡೆ ಮಾಡುದು, ಲೂಟಿ ಮಾಡುದು, ಸಂಪೂರ್ಣ ನಾಶ ಮಾಡಿ. ಲೂಟಿ ಮಾಡಿ ಅಂದರೆ ಎಲ್ಲ ಕೊಂಡ್ಕೊಳ್ಳೋದು, ಅವರಲ್ಲಿ ಏನೂ ಇರಬಾರ್ದು. ಏನೂ ಇಲ್ಲ ಇರಬಾರ್ದು ಅಂದರೆ ತಿನ್ನಲಿಕ್ಕೆ ಉಣ್ಲಿಕ್ಕೆ ಅಥವಾ ಅವರ ಬೇಟೆಗೆ ಆಯುಧ ಶಸ್ತ್ರಾಸ್ತ್ರಗಳು ಹತಾರ ಯಾವುದು ಇರಬಾರ್ದು, ಅವರಿಗೆ ತಿನ್ನಲಿಕ್ಕೂ ಇರಬಾರ್ದು. ಎಂಥ ಒಂದು ಕ್ರೂರ ನಿರ್ಧಾರ ಮಾಡ್ತಾನೆ ನೋಡಿ, ಎಷ್ಟು ಕ್ರೂರಿ ನೋಡಿ. ತನ್ನ ಒಂದು ಊರಿನ ತನ್ನ ಅಧಿಕಾರಿಗೆ ಒಬ್ಬನಿಗೆ ಒಂದು ಜೀವ ಹೋದಾಗ ಅವನಿಗೆ ಇಷ್ಟು ಸಿಟ್ಟು ಬರ್ತದೆ. ಆದರೆ ಆ ಭಾರತೀಯರನ್ನು ಕಣ್ಣೆದುರೇ ಕಡಿದು ಹಾಕಿದ್ದಾರೆ ಅದಕ್ಕಿಂತ ಮೊದಲಿನ ಸಂಗ್ರಹ ಯುದ್ಧದಲ್ಲಿ. ಅದರಿಂದ ಈಗ ಇವನಿಗೆ ಇಷ್ಟು ಸಿಟ್ಟು ಬರ್ತದೆ. ಅವನು ಹೇಳ್ತಾನೆ ಲೂಟಿ ಮಾಡಿ ಇಡೀ ಊರನ್ನು ಅಂತ.
ಸಿಟ್ಟಿಲೆ ಹೊಡೆದರು ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ ಭರಪೂರ. ಸಿಟ್ಟಿಲೆ ಹೊಡೆದರು, ಸಿಟ್ಟಿನಿಂದ ಗುಂಡನ್ನು ಇಲ್ಲಿ ಹೊಡಿತಾರೆ. ನಾನು ಈಗಾಗಲೇ ಹೇಳಿದ್ದೇನೆ, ಒಮ್ಮೆ ಗುಂಡು ಸುರಿಯಿತು ಮುಗಿಲಿನ ಮುಂಗಾರಿನ ಸಿಡಿಲಿನಂತೆ ಅಂತ. ಹಾಗೆ ಮತ್ತೊಮ್ಮೆ ಅದೇ ವಾಕ್ಯ ಬಂದಿದೆ, ಸಿಡಿಲು ಸಿಡಿದಾಂಗ ಸಿಡಿಲು ಸಿಡಿದಂತೆ ಗುಂಡು ಸುರಿದಾವು ಸುರಿದಾವ ಭರಪುರ. ಮತ್ತೊಮ್ಮೆ ಅದೇ ಸಿಡಿಲಿನಂತೆ ಗುಂಡು ಸುರಿದಾವ. ಆ ಕಡೆಯಿಂದಲೂ ಬಂತು, ಈ ಕಡೆಯಿಂದಲೂ ಬಂತು. ಹಲಗಲಿಯ ಬೇಡರು ಇನ್ನಷ್ಟು ಇದ್ದಂತಹ ಗುಂಡನ್ನು ಸುರಿಲಿಕ್ಕೆ ಶುರು ಮಾಡಿದರು, ಗುಂಡು ಹೊಡಲಿಕ್ಕೆ ಶುರು ಮಾಡಿದರು. ಈ ಕಡೆಯಿಂದ ಈ ಕಾರ ಸಾಹೇಬ ಯಾವಾಗ ಆದೇಶ ಕೊಟ್ಟನೋ ಲೂಟಿ ಮಾಡುವಂತ, ಆಗ ಅವರ ಕಡೆಯ ಬ್ರಿಟಿಷ್ ಸೈನಿಕರು ಬೇಕಾದಷ್ಟು ಜನ ಬಂದಿದ್ದಾರೆ, ಅವರು ಕೂಡ ಹಾಗೆಯೇ ಗುಂಡಿನ ಸುರಿಮಳೆ ಸುರಿದರು. ಹನುಮ ಹೇಳುತ್ತಾನ, ಗುಂಡು ಹೊಡೆದು ಕೆರ ಕೆಡವು ನಷ್ಟ ಭಾರ. ಅವರ ಒಂದು ಆ ವೀರಾವೇಶದ ಮಾತು ನೋಡಿ, ನೀವು ಗುಂಡು ಹೊಡೆದ್ರೆ ಎಷ್ಟು, ಕೆರ ಕೆಡವು, ಕೆರ ಅಂದರೆ ಚಪ್ಪಲಿ ಜೋಡು, ಇದು ನಮ್ಮ ಜೋಡಿಗೆ ಸಮ, ನಮ್ಮ ಕಾಲಿನ ಜೋಡಿಗೆ ಸಮಾನ. ಅವನು ಅಷ್ಟು ಹೇಳ್ತಾನೆ ನೋಡಿ. ಹನುಮ ಹೇಳುತ್ತಾನ, ಗುಂಡು ಹೊಡೆದು ಕೆರ ಕೆಡವು ನಷ್ಟ ಭಾರ, ನಿಮ್ಮ ಕೆರ ನಿಮ್ಮ ಚಪ್ಪಲಿ ಕಾಲು ಹಾಕಿಕೊಂಡ ನನ್ನ ಚಪ್ಪಲಿಗೆ ಸಮಾನ ನಿಮ್ಮ ಗುಂಡು, ಅದು ನಿಮ್ಮ ನಷ್ಟವೇ, ನಿಮಗಿದ್ರಿಂದ ನಷ್ಟವೇ. 300 ಮೈಮ್ಯಾಗ ಬಂದರ ಆಗ ನೋಡ ಜೋರ, ನನ್ನ ಜೋರು ಯಾವಾಗ ನೋಡಬೇಕು, ನೀವು 300 ಎದುರು ಬನ್ನಿ. ಒಬ್ಬ ಹೇಳುದು, ಯಾರವ ಹೇಳಿದವ, ಹನುಮ. ಹನುಮ ಹೇಳ್ತಾನೆ, ನಾನೊಬ್ಬನೇ ಸಾಕು, ನೀವು 300 ಮೈ ಮೇಲೆ ಬನ್ನಿ, ಆಗ ನನ್ನ ಜೋರು ನೋಡಿ, ಆಗ ನನ್ನ ಪ್ರತಾಪ ನೋಡಿ ಅಂತ. ಎಂಥ ಒಂದು ಕೆಚ್ಚಿನ ಮಾತು ನೋಡಿ. ನಮ್ಮ ಭಾರತೀಯರಿಗೆ ಆರಂಭದಲ್ಲೇ ಎಲ್ಲರಿಗೂ ಇಂಥ ಭಾರತೀಯ ಯುವಕರಿಗೆ ಕೆಚ್ಚು ಇದ್ದಿದ್ರೆ ಬಹುಶಃ 1947 ಮೊದಲೇ, ಎಷ್ಟೋ ವರ್ಷದ ಮೊದಲೇ ನಮಗೆ ಸ್ವಾತಂತ್ರ್ಯ ಸಿಕ್ತಿತ್ತೋ ಏನೋ. ಅಲ್ಲಿ ಏನಾಯಿತು, ಒಳ ಜಗಳಾಯಿತು. ಬ್ರಿಟಿಷರ ಆ ಒಂದು ಹಂಗಿನ ಹಣಕ್ಕಾಗಿ, ಅವರು ಕೊಡುವ ಒಂದು ಭಿಕ್ಷೆಗಾಗಿ ನಮ್ಮ ಭಾರತೀಯರೇ ಕೆಲವರು ನಮಗೆ ಮೋಸ ಮಾಡಲಿಕ್ಕೆ ಶುರು ಮಾಡಿದರು. ಆದರೆ ಹಲಗಲಿಯ ಬೇಡರಂಥ ಜನರ ಒಂದು ಕೆಚ್ಚು ಎಲ್ಲರಲ್ಲಿ ಇದ್ದರೆ ಬಹುಶಃ ಕಥೆಯೇ ಬೇರೆ ಆಗ್ತಿತ್ತೋ ಏನೋ. ಇವ ಹೇಳ್ತಾನೆ, ನೀವು 300 ಬನ್ನಿ, ಆಗ ನನ್ನ ಒಂದು ನನ್ನ ಜೋರನ್ನು ನೋಡಿ, ಅಂದರೆ ನನ್ನ ಪ್ರತಾಪವನ್ನು ನೀವು ಆಗ ನೋಡಿ ಅಂತ ಎದುರೆದುರು ಸವಾಲು ಹಾಕ್ತಾನೆ. ಭೀಮನು ಇದಿರುಗೆ ನಿಂತ, 500 ಮತ್ತೆ 500 ಎದುರು ಭೀಮ ನಿಲ್ತಾನೆ ನೋಡಿ. ನಾವು ಸಿನಿಮಾಗಳಲ್ಲಿ ನೋಡ್ತೇವೆ ಮಕ್ಕಳೇ, ಒಬ್ಬ ಹೀರೋ ಒಂದಷ್ಟು ಜನ ಬಂದು ಅವನ ಮೇಲೆ ಮೈ ಮೇಲೆ ಬೀಳುದು, ಆಗ ಅವನು ಅವರನ್ನೆಲ್ಲ ಚೆಲ್ಲಾಡಿ ಹೋಗುದು, ಕೊನೆಗೆ ಇವನು ಗೆದ್ದುಕೊಳ್ಳುದು, ಇದೆಲ್ಲ ಸಿನಿಮಾದಲ್ಲಿ. ನಿಜವ ಮಕ್ಕಳೇ? ಅದು ಖಂಡಿತ ಇಲ್ಲ. ಆ ನಾಯಕನಿಗೆ ಒಂದು ಚೂರು ಪೆಟ್ಟಾಗಿರುವುದಿಲ್ಲ, ಸಾಮಾನ್ಯ ಮನುಷ್ಯನಿಗೆ ಅದು ಸಾಧ್ಯ ಇಲ್ಲ. ನಮ್ಗೆ ಗೊತ್ತುಂಟು ಅದು ಸಿನಿಮಾ ಅಂತ. ಆದರೆ ಇಲ್ಲಿ ಹೇಳುವುದು ಸಿನಿಮಾ ಕಥೆ ಅಲ್ಲ, ಇದು ಒಂದು ಕಾಲದಲ್ಲಿ ಆದಂತಹ ಘಟನೆ, 1857 ಘಟನೆ ಇದು. ಅದರಿಂದ ಅಲ್ಲಿ ಆ ಘಟನೆಗಳನ್ನು ನೋಡುವಾಗ ನಮಗನಿಸ್ತದೆ, ಹಾಗಾದರೆ ಅವರ ಒಂದು ಧೈರ್ಯ ಪ್ರತಾಪ ಹೇಗಿದ್ದಿರಬೇಕು ಅಂತ. 500 ಎದುರು ಭೀಮ ಬರ್ತಾನೆ, 300 ಬನ್ನಿ ಅಂತ ಅಲ್ಲಿ ಹನುಮ ಹೇಳಿದ್ದಾನೆ. ಅದಕ್ಕಿಂತ ಮೊದಲು ಜಡಗ ಎದುರು ಹೋಗಿದ್ದಾನೆ, ಇವರನ್ನು ನಂಬಬೇಡಿ ಅಂತ. ಆಮೇಲೆ ಹನುಮ ಬರ್ತಾನೆ, ಅದರ ಬೆನ್ನಿಗೆ ಭೀಮ 500 ಎದುರು ನಿಲ್ತಾನೆ. ಇದಿರಿಗೆ ನಿಂತ 500 ಮತ್ತ ಬಾಲನು ಮಾಡಿದ್ದ ಕಸರತ್ತ. ಅಷ್ಟಾಗುವಾಗ ಇನ್ನೊಬ್ಬ ನಾಯಕ ಇದ್ದಾನೆ, ಹನುಮ, ಬಾಲ, ಜಡಗ. ಈಗ ಬಾಲ ಇದ್ದಾನೆ, ಅವನು ಹೇಳ್ತಾನೆ, ಅವನು ಒಂದು ಕಸರತ್ತು ಮಾಡ್ತಾನೆ. ಏನು ಮಾಡ್ತಾನೆ? ಕುದುರೆಯ ಕಡಿದು 10-20 ಅವನೇನು ಮಾಡ್ತಾನೆ, ಕುದುರೆಯನ್ನು ಕಡಿತಾನೆ. ಯಾಕಂದರೆ ಅವರ ಸೈನಿಕರು ಅವರಿಗೇನು ಪೆಟ್ಟಾಗ್ತಾ ಇಲ್ಲ, ಪಾಪ ಇವರು ಕೆಳಗಿದ್ದಾರೆ, ನೆಲದಲ್ಲಿ ಯುದ್ಧ ಮಾಡ್ತಿದ್ದಾರೆ. ಹಾಗಿರುವಾಗ ಅವರು ಕುದುರೆ ಮೇಲೆ ಇದ್ದುಕೊಂಡು ಇದ್ದ ಹಾಗೆ ಗುಂಡು ಹೊಡಿತಾ ಇದ್ದಾರಲ್ವಾ, ಅವರು ಕುದುರೆಯಿಂದ ಇಳಿಬೇಕು, ಅದಕ್ಕಾಗಿ ಕುದುರೆಯ ಕಾಲನ್ನು ಇಲ್ಲಿ ಕಡಿತಾನೆ. ನಮಗೆ ಕೇಳುವಾಗ ಬೇಜಾರಾಗ್ತದೆ, ಪಾಪ ಈ ಒಂದು ಯುದ್ಧದಲ್ಲಿ ಆ ಒಂದು ಪ್ರಾಣಿಗಳು ಬಲಿಪಶು ಆಗ್ತವೆ. ಆದರೆ ಸಂಗ್ರಾಮ ಹೇಳಿದರೆ ಹಾಗೆ, ಕಾಲಾಳು, ಅಶ್ವದಳ. ನಾವು ಯುದ್ಧಗಳ ಕಥೆಗಳನ್ನೆಲ್ಲ ಕೇಳುವಾಗ ಎಷ್ಟೋ ಪ್ರಾಣಿಗಳ ಮಾರಣವೂ ಆಗಿದೆ. ಯಾಕೆ? ಮನುಷ್ಯನ ಆ ಅಧಿಕಾರ ದಾಹಕ್ಕೆ, ಸಾಮ್ರಾಜ್ಯಶಾಹಿಗೆ ಆ ಒಂದು ಅಧಿಕಾರ ದಾಹಕ್ಕೆ ಎಷ್ಟೋ ಬಾಯಿ ಬರದ ಪ್ರಾಣಿಗಳು ನಾಶ ಆಗಿದೆ. ಅದನ್ನು ಇಲ್ಲಿಯೂ ಕೂಡ ಹಾಗೆಯೇ ಸಂಗ್ರಾಮದಲ್ಲಿ ಭೀಮ ಬಾಲನು ಹೋಗಿ ಕುದುರೆಯನ್ನು ಕಡಿತಾನೆ, 10-20 ಕುದುರೆಗಳನ್ನು ಕಡಿತಾನೆ. ರಾಮನ ಕಡಿತ ವಿಪರೀತ, ಕಾಲುವೆ ಹರಿತೋ ರಕ್ತ. ರಾಮನ ಕಡಿತ ವಿಪರೀತವಾಗಿ ಪ್ರಾಣಿಗಳ ರಕ್ತ ಎಲ್ಲ ಹೋಗ್ತಾ ಉಂಟು. 10-20 ಕುದುರೆಗಳನ್ನು ಕಡಿದಿದ್ದಾನೆ. 1,000 ಆಳಿಗೆ ಒಬ್ಬ ಕೂಗುತ್ತಾನೋ, ಕಡಿ ಕಡಿರಿ ಅಂತ. ಮತ್ತ ಸಾವಿರಾರು ಆಳಿಗೆ, ಸಾವಿರಾರು ಆಳುಗಳು, ಕಾಲಾಳುಗಳೆಲ್ಲ ಇದ್ದಾರೆ, ಎಲ್ಲರೂ ಸೇರಿ ಯುದ್ಧ ಮಾಡ್ತಾನೇ ಇದ್ದಾರೆ. ಒಬ್ಬೊಬ್ಬರು ಕೂಗ್ತಾರೆ, ಕಡಿರಿ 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 ಅಂತ. ಮತ್ತ
ಪಾಪ ಇವರ ಜನಸಂಖ್ಯೆ ಕಡಿಮೆ ಆಗಿದೆ, ಬ್ರಿಟಿಷರ ಜನಸಂಖ್ಯೆ ಜಾಸ್ತಿ ಉಂಟು, ಕಡೀರಿ ಕಡೀರಿ ಮತ್ತೆ ಕಡೀರಿ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಅಲ್ಲಿ ಇಲ್ಲಿ ಯುದ್ಧ ಆಗಿ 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 ಸರ್ವನಾಶ ಆಯಿತು. ಹಲಗಲಿಯ ಸಾಮಾನ್ಯ ಪ್ರಜೆಗಳು ಹೋರಾಟ ಮಾಡಿದವರೆಲ್ಲ ಸತ್ರು. ನಾಯಕರಾಗಿ ನಿಂತವರನ್ನು ಕೂಡ ಇವರೇನು ಬಿಡ್ತಾರೆ, ಪಾಪ 500 ಮಂದಿಗೆ 300 ಮಂದಿಗೆ ಒಬ್ಬೊಬ್ಬರು ಸಾವಿರಾರು ಆಳು ಇದ್ದಾರೆ, ಅವರ ಎದುರಿಗೆ ಇವರು ಎಷ್ಟು ಅಂತ ಸಾಧಿಸ್ಬೋದು. ಹೊಸ ಹೊಸ ಇವರಲ್ಲಿ ಯಾವುದೇ ಆಯುಧಗಳಿಲ್ಲ, ಇವ ಇದ್ದದ್ದನ್ನೆಲ್ಲ ಕಳ್ಕೊಂಡ್ರು, ಗುಂಡೆಲ್ಲ ಮುಗಿದಾಯಿತು. ಹೀಗೆ ಕಡಿದುಕೊಂಡು ಆದರೂ ಕೂಡ ಕೊನೆ ಕ್ಷಣ ತನಕ ಅವರು ಆಯಿತು ನಾವಿನ್ನು ಬಿಟ್ಟು ಬಿಡ್ತೇವೆ, ನಮ್ಮನ್ನು ಬದುಕಿಸಿ ನಮ್ಮನ್ನು ಕೊಲ್ಬೇಡಿ ಅಂತ ಅವರು ಯಾವತ್ತೂ ಹೇಳಲಿಲ್ಲ. ಇದು ಕೆಚ್ಚೆದೆಯ ಕಲಿಗಳ ಕತೆ ಮಕ್ಕಳೇ. 4 ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರಣ್ಣ ಜನಕ. ಜನರೇ ಕೇಳಿ, ಹೀಗೆ 4 ಮಂದಿ ಕೂಡ ಎದುರೆದುರು ಪ್ರಾಣ ಕೊಡುವುದು ನೀವು ಕಲ್ಪಿಸಿಕೊಳ್ಳಿ. ನಾವಾದರೆ ಹೋಗಿ ಹೋಗಿ ನಮ್ಮ ದೇಹಕ್ಕೆ ಪೆಟ್ಟು ಬೀಳ್ತದೆ ಅಂತ ಹೇಳುವಾಗ ನಾವು ತಪ್ಪಿಸ್ತಿದ್ದೇವೋ ಏನೋ. ಆದರೆ ದೇಶಭಕ್ತರಾದಂತಹ ಸ್ವಾತಂತ್ರ್ಯ ಪ್ರೇಮಿಗಳಾದಂತಹ ಕತ್ತಿ ವೀರರಾದಂತಹ ಹಲಗಲಿಯ ಬೇಡರು ತಮ್ಮ ಮಾತಿಗೆ ತಕ್ಕಂತೆ ನಡೀತಾರೆ. ಅವರು ಎದುರೆದುರು ಹೋಗಿ ಯುದ್ಧ ಮಾಡ್ತಾರೆ. ಅಲ್ಲಿ 4 ಜನರ ಪ್ರಾಣ, ಮುಖ್ಯವಾಗಿ 4 ಜನರ ಪ್ರಾಣ ಕೂಡ ಅಲ್ಲಿ ಕಳ್ಕೊಳ್ತಾರೆ, 4 ಜನ ಸಾಯ್ತಾರೆ. ಮುಂದೆ ಪರಿಣಾಮ ಏನಾಯಿತು, ಸತ್ತ ನಂತರದ ಪರಿಣಾಮ ಏನಾಯಿತು, ಅದನ್ನು ಮುಂದಿನ ತರಗತಿಯಲ್ಲಿ ನೋಡುವ ಮಕ್ಕಳೇ. ಈಗ ಒಂದು ಪ್ರಶ್ನೆ ಬರ್ಕೊಳ್ಳಿ ನೀವು. ರಾಮ ಬಾಲ ಹನುಮ ಜಡಗ ಈ 4 ಮಂದಿಯ ಪೌರುಷವನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ, ಇವರು ಮಾಡಿದಂತಹ ಸಾಹಸವನ್ನು ನಿಮ್ಮ ಮಾತಿನಲ್ಲಿ ಬರ್ಕೊಳ್ಳಿ ಮಕ್ಕಳೇ. ಒಂದು 10 ವಾಕ್ಯದಲ್ಲಿ ಬರ್ಕೊಳ್ಳಿ ನಿಮ್ಮ ಮಾತಿನಲ್ಲಿ. ಮುಂದಿನ ಭಾಗವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ ವಿದ್ಯಾರ್ಥಿಗಳೇ.